ಜಿ ಫೈವ್ ಇರುವಾಗ ನೀವು ನಿಮ್ಮ ನೆಚ್ಚಿನ ಶೋಗಳನ್ನ ಎಂದಿಗೂ ಮಿಸ್ ಮಾಡಿಕೊಳ್ಳುವುದಿಲ್ಲ, ಅದು ಸಂಪೂರ್ಣ ಉಚಿತವಾಗಿ. ಆಕಾಶ ನೋಡ್ಬೇಕು ಅಂತಂದ್ರೆ ಕೇಣಿ ಹತ್ತೆ ನೋಡ್ಬೇಕು ಅಂತೇನಿಲ್ಲ, ತಲೆ ಎತ್ತ ನೋಡಿದ್ರೆ ಕಾಣಿಸುತ್ತೆ. ಹಾಗೆ ಪೂಜೆ ದಿನ ಒಡವೆಗಳನ್ನ ನೀವೇ ಕದ್ದಿರೋದು ಅಂತ ಯಾರು ಹೇಳ್ಬೇಕಾಗಿಲ್ಲ, ನಿಮ್ ಮುಖ ನೋಡಿದ್ರೆ ಗೊತ್ತಾಗತ್ತೆ. ನನಗೆ ಹೇಗೆ ಗೊತ್ತಾಯ್ತು ಅಂತ ಆಶ್ಚರ್ಯ ಆಗ್ತಿದ್ಯಪ್ಪ. ಮೊದ್ಲು ನಾನು ಒಡವೆಗಳನ್ನ ಹಾಕೋಬೇಕು ಅಂತ ರೂಮ್ ಹತ್ರ ಹೋಗ್ತಿರುವಾಗ ನೀವು ರೂಮ್ ಇಂದ ಆಚೆ ಬಂದ್ರಿ. ಆಮೇಲೆ ನಾನು ಹೋಗಿ ಒಡವೆಗಳನ್ನ ನೋಡಿದಾಗ ಒಡವೆಗಳಲ್ಲಿರ್ಲಿಲ್ಲ. ಆಮೇಲೆ ಮತ್ತೆ ನಾವೆಲ್ಲರೂ ಹೋಗಿ ನೋಡಿದಾಗ ಒಡವೆಗಳು ಅಲ್ಲೇ ಇತ್ತು. ಆದ್ರೆ ಹೇಗ್ ವಾಪಸ್ ಒಡವೆಗಳಲ್ಲಿ ಬಂತು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಆದ್ರೆ ಒಂದಂತೂ ನಿಜಪ್ಪ, ಆ ಒಡವೆಗಳನ್ನ ಕದ್ದಿರೋದು ನೀವೇ ಅಂತ ನನಗೆ ತುಂಬಾ ಚೆನ್ನಾಗಿ. ಅಷ್ಟೇ ಅಲ್ಲಪ್ಪ, ಚಪ್ರಕ್ ಬೆಂಕಿ ಹಚ್ಚಿದ್ ಕೂಡ ನೀವೇ ಅಂತಾನೂ ನನಗೆ ಗೊತ್ತು. ನೀವು ನಮ್ಗೋಸ್ಕರ ಏನ್ ಬೇಕಿದ್ರು ಮಾಡ್ತೀರಾ, ಎಂತ ರಿಸ್ಕ್ ತಗೊಳ್ಳೋದಕ್ಕೂ ರೆಡಿ ಇರ್ತೀರಾ. ನಮ್ ನೋವಾದ್ರೆ ನಿಮ್ ಕಣ್ಣಲ್ಲೂ ನೀರ್ ಬರುತ್ತೆ. ಹೀಗಿರುವಾಗ ಅದಿತಿ ಮದ್ವೆ ಒಂದ್ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಈ ರೀತಿ ಎಲ್ಲ ಮಾಡ್ತಿದ್ದೀರಾ ಅಂದ್ರೆ ನನಗ್ ನಂಬಕ್ಕೆ ಆಗ್ತಿಲ್ಲಪ್ಪ, ಆಶ್ಚರ್ಯ ಆಗ್ತಿದೆ. ಅಪ್ಪ ಪ್ಲೀಸ್, ನೀವ್ ಯಾಕೆ ಈ ತರ ಮಾಡ್ತಿದ್ದೀರಾ ಅಂತ ಹೇಳಿಪ್ಪ, ನಿಮ್ ಉದ್ದೇಶ ಆದ್ರೂ ಏನು? ಪರವಾಗಿಲ್ಲ ಬಿಡಿಪ್ಪ, ನೀವ್ ಯಾಕೆ ಚಪ್ರಕ್ ಬೆಂಕಿ ಹಾಕಿದ್ರಿ ಅಂತ ನನ್ ಮತ್ತೆ ಕೆದಕಕ್ ಹೋಗಲ್ಲ. ನೀವೇನೇ ಮಾಡಿದ್ರು ಅದ್ ನಮ್ಮೊಳದಕ್ಕೆ ಆಗಿರುತ್ತೆ ಅಂತ ನಾನ್ ನಂಬ್ತೀನಿ. ಯಾವತ್ತು ತಪ್ಪು ಮಾಡ್ದಿರೋರು ಇವಾಗ ತಪ್ಪು ಮಾಡ್ತಿದ್ದೀರಾ ಅಂತಂದ್ರೆ ಅದ್ರಿಂದ ಬಲವಾದ ಕಾರಣ ಇದೆ ಅಂತ ನಾನು ಅಂದ್ಕೊಳ್ತೀನಿ. ನಿಮಗೆ ಏನೇ ಪ್ರಾಬ್ಲಮ್ ಆಗ್ತಿದ್ರು ನನ್ನ ಹತ್ರ ಹೇಳ್ಕೋಬಹುದುಪ್ಪ, ನನ್ನ ಹತ್ರ ಆಗ್ಲಿ ವೇದಾಂತ್ ಹತ್ರ ಆಗ್ಲಿ ನೀವು ಮುಕ್ತವಾಗಿ ಹೇಳ್ಕೋಬಹುದು. ಅಪ್ಪ, ನಾವ್ ಯಾವಾಗ್ಲೂ ನಿಮ್ ಜೊತೆಗೆ ಇರ್ತೀವಪ್ಪ, ಅದೇನೇ ಕಷ್ಟ ಬಂದ್ರು ನಾವ್ ನಿಂತು ಬಗೆಹರಿಸ್ತೀವಿ. ನೀವ್ ಯಾರಿಗೂ ಹೆದರ್ಕೊಳ್ಳೋ ಅಗತ್ಯ ಇಲ್ಲಪ್ಪ. ಜಿ5 ಆಪ್ ಡೌನ್ಲೋಡ್ ಮಾಡಿ ಎಲ್ಲಾ ಸಂಚಿಕೆಗಳನ್ನು ಸಂಪೂರ್ಣ ಉಚಿತವಾಗಿ ನೋಡಿ.